ಇದು ಶುಭ ಜಯದ ದಿವಸ ಇದು ಶುಭ ಜಯದ ದಿವಸ ರಜಸುಸಾರದಿಂದ ಮೆರೆಯುತ್ತಿದೆ ಮಂಗಳ ನಿವಾಸ ಮಧುವಣಿಗರನು ಯಾವ ಬ್ರಹ್ಮ ಮಧುವಣಿಗರನು ನೋಡುವೆನೋ ಮಧುವಣಿಗರನು ಬೆಳಗಲಿದೆ ಕಲ್ಯಾಣ ದಕ್ಷಲೋಕದಲ್ಲಿ ನಿನ್ನ ಸುತೆಯರ ಮನೋರಥವೆಂಬ ತಂಗಾಳಿಯು ಕಲ್ಯಾಣ ಮಂಟಪದ ಸ್ವಸ್ತಿಪಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತು ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ ವಟದೇವ ನಿಮ್ಮ ಆಗಮನದಿಂದ ನನ್ನ ಸುಪುತ್ರಿಯರ ಕಲ್ಯಾಣ ಮಂಟಪವು ಪವಿತ್ರವಾಯಿತು, ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಂಗೊಳಿಸುತ್ತಿರುವುದೇ ನಿನ್ನ ಜಾತೆಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವ ಋಷಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವನೋ ಏನೋ ಎಂಬಂತೆ ಕಾಣುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರು ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿ ದದೀತಿಯ ಮೊದಲಾದ ದೇವತೆಗಳಿಂದ ಕೂಡಿದ ನಿನ್ನ ಕಲ್ಯಾಣ ಮಂಟಪದ ನಿನ್ನ ಸುತೆಯರ ಕಲ್ಯಾಣ ಮಂಟಪದ ವೈಭವವನ್ನು ಏನೆಂದು ಹೇಳಲು ತೊಳಬೇಕೆ ದಕ್ಷ ಬ್ರಹ್ಮ. ತ್ರಿಮೂರ್ತಿಗಳನ್ನು ಮುಂದು ಮಾಡಿ ನಿಮ್ಮ ಸುತೆಯರ ವಿವಾಹವನ್ನು ಮುಂದುವರೆಸಿ. ಆದ್ದರಿಂದಲೇ ಈ ಬ್ರಹ್ಮಚಾರಿ ನೆರೆದರೆ ಸುರಗಂಧರ್ವರ ಈ ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿಯ ದಕ್ಷದೇವ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸಿನಿಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳ ಕಾರ್ಯಕ್ಕೆ ಮಂಗಳವಾಗಲಿ. ಧನ್ಯನಾದನು, ಸಂತೋಷಭರಿತನಾದನು ವಟದೇವ, ನಿಮ್ಮ ಆಶೀರ್ವಾದ. ಇದರ ಮಧುವಣಿಗರನ್ನು ಮಾತನಾಡಿಸಿ ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಆ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಇದರಲ್ಲಿ ತಮ್ಮ ಅಭಿಪ್ರಾಯವೇನು ಭೃಗುದೇವ? ನನ್ನ ಅಭಿಪ್ರಾಯ ಅವನೇನು ಸರ್ವೇಶ್ವರನು ಅಥವಾ ಅವನು ನಿನಗೆ ಜಾಮಾತನು, ಅದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ, ರಾಜಸಾಲಿ ವೇದಗಳಿಗೆ ದೇವನಾಗಿ, ಅನೇಕ ಬ್ರಹ್ಮ ಯೋಗಿಗಳಿಗೆ ಬ್ರಹ್ಮನಾಗಿ, ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡು ಭೃಗುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ಕಾರಣಕರ್ತನಾದ ಅಮರ್ತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ಮುಗ್ಗೊತ್ತಿ ಕಳೆಯುವಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ.
ನೀನಲ್ಲದೆ ನನಗೆ ಮತ್ತಾರು ವಿದೇಶಿಗಳು? ಆಲೋಚಿಸು ದಕ್ಷ ವೀರ, ನಾನು ನಿನ್ನ ಹಿತೈಷಿಯಾದೆನು. ನಿನ್ನ ಅಂತರಂಗದ ಆಲೋಚನೆಯ ಅರಮನೆಯಲ್ಲಿ ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸುವ ಸುತೆಯರ ಕಲ್ಯಾಣವನ್ನು ಘನ ಗಂಭೀರದ ಸರದಿಯಂತೆ ಶಾಂತವಾಗಿ ರಂಜಿಸುವ ಈ ನಿನ್ನ ಮಂದಿರದ ಸರದಿಯಲ್ಲಿ ಈ ಜಾಡದ ನಿನ್ನ ಸುಪುತ್ರಿಯರು ಆಗ್ಲಿ ಬಾ ಶಂಕರ ಬಾ. ಈ ನನ್ನ ಸುತಿಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ಇದಕ್ಕೆ ದಯಮಾಡಿ ಸಮರ್ಥಿಸುವೆಯಾ? ದಕ್ಷ ಬ್ರಹ್ಮ, ಅದಾವ ಸುತ್ತ ಇಲ್ಲಿವಳು ನನ್ನ ಪ್ರಣಯ ಪ್ರೇಮಕ್ಕೆ ನನಗುಂಟು ದಕ್ಷದಾತೆಯಲ್ಲಿ ಪ್ರೇಮ. ಅದಾವ ಸುತ್ತ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ಅವಳೇ ಸತಿ ಎಂಬ ಸುರ ಸುಂದರಿ, ನನ್ನ ಕಿರಿಯ ಮಗಳಾದ ಸತಿ. ಸಂತೋಷವಾಯಿತೆ ಸಾಂಬಶಿವ. ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮರ ಇಕ್ಕುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ. ಜನಾರ್ದನ ಅಮರರ ತೇಜದಿ ಮೆರೆಯುವ ಅಮರರ ತೇಜದಿ ಮೆರೆಯುವ ಅವಿಧ ಗುಣ ಸಮುದಯದ ಸೌಭಾಗ್ಯವಿದು ಲೋಕವಿದು. ಅಮಿತ ಗುಣಮತಿಯಲ್ಲಿ ಬಸದಿ, ಅಮಿತ ಗುಣಮತಿಯಲ್ಲಿ ಬಸದಿ, ಸಮಲೋಕದ ಕೀರ್ತಿ ಅಮರಲೋಕದ ಜೋಡಿ. ದಾಕ್ಷಪತಿ, ಅಮರಲೋಕದ ಜ್ಯೋತಿಯಾದಳ ನಿನ್ನ ಸತಿಯನ್ನು ಮಗಳು. ಆದ್ದರಿಂದ ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದ ದಕ್ಷೇಂದ್ರ ದುರಧೀರ ಗುಣಸಾಂದ್ರನೇ ಪತಿ ದೇವನೇ. ದಕ್ಷೇಂದ್ರ ದುರಧೀರ ಗುಣಸಾಂದ್ರನೇ ಪತಿ ದೇವನೇ. ದಕ್ಷದೇವ ಅಕ್ಷಸುಮಾಲೆಗೆ ದಕ್ಷತೆಯಿಂದಲೇ ಅಕ್ಷಸುಮಾಲೆಗೆ ದಕ್ಷತೆಯಿಂದಲೇ ಶಾಂತತೆಯಿಂದ ಶಾಮವಿಯ ಕರುಣಿಸು ನೀ. ಶಾಂತತೆಯಿಂದ ಶಾಮವಿಯ ಕರುಣಿಸು ನೀ. ಶಾಂತತೆಯಿಂದ ಶಾಮವಿಯ ಕರುಣಿಸು ನೀ. ದಕ್ಷೇಂದ್ರ ದುರಧೀರ ಗುಣಸಾಂದ್ರನೇ ನೀ ದಕ್ಷಾಧಿಪತಿ ದೇವನೇ. ದಕ್ಷದೇವ ಅಕ್ಷತೆಯಿಂದಲೇ
ಸತಿ ಅಕ್ಷಯ ದೇವನ ಏಪಿಸಿ ನೋಡೆ. ದಕ್ಷದೇವ ಅಕ್ಷತೆಯಿಂದಲೇ ಈಕ್ಷಿಸಲ ಸತಿ ಅಕ್ಷಯ ದೇವನ ಏಪಿಸಿ ನೋಡೆ. ದಾಸಾಯಿನಿಯ ಬ್ರಹ್ಮದೇವ, ನಿನ್ನ ಸುತೆ ಸತಿ ಎಂಬ ಲೋಕ ಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದುದರಿಂದ ಶಿವಸತಿಯರ ಒಂದಾಗುವ ಭಕ್ತಿಯನ್ನು ಜಗತ್ತಿಗೆ ಹರಡಿಸಿದ ನೀನೇ ಪುಣ್ಯಶಾಲಿಯು. ಇದೆಲ್ಲ ತ್ರಿಮೂರ್ತಿಗಳಾದ ನಿಮ್ಮಯ ಕರ್ಣ. ಬ್ರಹ್ಮನ ಮಾತನ್ನು ಕೇಳಿದೆಯಾ ಜಾಲಬ್ರಹ್ಮ? ದಕ್ಷದೇವ, ಕರುಣವೇನು? ಆಕಾಶದಿಂದ ಬೀಳುವ ತುಂತುರು ಮಳೆಯ ನಿಯಂತೆ ಆ ಕರುಣವು ನಿಮ್ಮಿಂದ ಹೊರಬೀಳಬೇಕು ಈ ಗಂಧರ್ವರಿಗೆ. ಹೌದು, ಗಂಧರ್ವಪತಿಯಾದ ವಸುಂಧರನೇ, ನನ್ನ ಅನೇಕ ಪುತ್ರಿಯಲ್ಲಿ ಬಲು ಸೊಬಗಿಂದ ಮೆರೆದಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸಂತೋಷವಾಗಿ ಈಡೇರಿತನ್ನ ಮನದ ಆಸೆ. ಪದ್ಮದೇವಿಯಲ್ಲಿ ಅದ್ಯಾವ ಸಂಬಂಧದ ಪ್ರೇಮವು ನನ್ನ ಹೃದಯದಲ್ಲಿ ಸತ್ತುಗಟ್ಟಿನಲ್ಲಿ ದಾಡುತ್ತಿರುವುದು ದಕ್ಷಪತಿ. ಸಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವ ರಾಜ, ಅಲ್ಲದೆ ಅಲಂಕರಿಸುವು ನಿನ್ನ ಮನದಾಸೆ ಎಂಬ ದಿವ್ಯ ಪೀಠದಲ್ಲಿ. ಆಗಬಹುದು. ಮಧುವಣೆಗನಾಗು ಚಂದ್ರಮ್ಮ. ಮಧುವಣಿಗ ತರವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನಿಮ್ ತಾನೇ ಕಿರಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ, ನಿನಗಾಗಿ ಜನಿಸಿರುವಳ ರೋಹಿಣಾದೇವಿ. ಅಲ್ಲದೆ ನಿನಗೆ 27 ಮಂದಿ ಪುತ್ರಿಯರನ್ನು ಕೊಟ್ಟು ವಿವಾಹ ಮಾಡಿಕೊಡುವುದು. ಕುಡಿವರಿ ತೆನ್ನ ಮನದಾಸೆ ಮಂದಾರವಲ್ಲಿಯ ಸುರಂಗ ತೆರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿದೆ. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನಗೆ ನೆನಪಿನಲ್ಲಿ ಚಂದ್ರಮ್ಮ. ನನ್ನ ಅನೇಕ ಪುತ್ರಿಯರಲ್ಲಿ ನಿನಗೆ ಸಮಾನ ಕರ್ಮ ಇರಬೇಕು. ಅಲ್ಲದೆ ಧಗಧಗಿಸಿ ಮೆರಳೆ ಭಯಂಕರ ಭೈರವಿಯ ಸೋಲದಿರಿ. ಧಗಧಗಿಸು ಹೇ ದಕ್ಷ ವೀರನ ಚಂದ್ರನ, ಧಗಧಗಿಸು ಹೇ ದಕ್ಷ ವೀರನ ಸೈರಿಸು ಕುರುದ ಮಿತ್ರ. ಇದೇ ಗಾಢವಾದ ಪ್ರತಿಜ್ಞೆ. ಈ ಪ್ರತಿಜ್ಞೆಯನ್ನು ಮೀರಬಾರದು. ದಕ್ಷದೇವ, ದೇವತೆಗಳಲ್ಲಿ ನೀನಲ್ಲವೇ ವಿವೇಕಶಾಲಿಯು. ಆದ್ದರಿಂದ ದೇವದೇವನಾದ ಪರಶಿವನನ್ನು ನಿನ್ನ ಜಾಮಾತರನ್ನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು.
ನಂಬಲೇನ ದಕ್ಷವೀರ. ಬ್ರಹ್ಮನು ಹಳೆ ದಿನದ ವೈದಿಕ, ಈ ಜನಾರ್ದನನು ಮಾಯಾವಿ. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ದೇವ, ಅದು ಮುಂದೆ ನಿನಗೆ ಗೊತ್ತಾಗುವುದು. ಈ ಮೃಗುವೀರನಿಗೆ ದೇವತೆಗಳಿಂದ ಗೊತ್ತಾಗುವ ಕಾರ್ಯ ಒಂದಿಲ್ಲ ಈ ದಕ್ಷಲೋಕದಲ್ಲಿ. ಕಾಲವು ಸಮೀಪಿಸಿತು. ನಾಗ ಸರ್ಪದ ರತ್ನದ ಎಡೆಯಂತೆ ದೇವನಾರಿಯರು ಆರತಿಯನ್ನು ಹಿಡಿದು ಶಿವಸತಿಯರ ವಿವಾಹವನ್ನು ಹಾರೈಸಿದರು. ಎಲ್ಲರೂ ವಿವಾಹದಲ್ಲಿ ಶಾಂತತೆಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿವೆ, ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆನು. ಶಿವೋಹಂ. ಶೋಭಾಲ ಶಾಣಿಯರೇ, ಮಧುಗುಣಿಗಿದ್ಯಾರ ಮುದ್ದಾದ ಅಸ್ತ್ರವು ಹೂಮಾಲೆಗಳಿಂದ ರಂಜಿಸಲಿ. ಆ ಸುವರ್ಣ ಛದ್ಯುತವಾದ ದಿವ್ಯ ಪೀಠಗಳ ಮೇಲೆ ಅಲಂಕರಿಸಿರುವ ನಿಮ್ಮ ಪ್ರೇಮಿಯ ಕೊರಳಿನಲ್ಲಿ ರಂಜಿಸಲಿ ನಿಮ್ಮ ಪ್ರೇಮದ ಹೂಮಾಲೆ. ಇದರಲ್ಲಿ ಸತಿಯೇ ಮೊದಲನೆಯ ಸುತೆ. ಕಲ್ಯಾಣ
ತುಂಬಿದ ತೆರದಿ ಚಂದಿರನಂದಲಿ ತುಂಬಿದ ತೆರದಿ ಚಂದಿರನಂದಲಿ ತುಂಬಿದ ತೆರದಿ ಮಹದಾಶ್ಚರ್ಯ ತೋರ್ಬುದು ಇದೇನು ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಇಂದಿನ ದಿವಸ ಉಷ್ಣಾಕಾರನಾಗಿ ಬೀಸುತ್ತಿರುವನು. ಇದು ವಸಂತ ಕಾಲ. ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆ ಉದಿರಿದ ಕಾಡಿನಂತೆ ನಿಬಿಡವಾಗಿ ಕಾಣುತ್ತಿರುವುದು. ಅದು ಗಂಧರ್ವಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವುದು. ವನ ವನಾಡೆ ಮನಕ್ಕೆ ಮೋದ ಮೃಗದೇವನಿಗೆ ನಮಸ್ಕರಿಸುವೆನು. ಬಾ ವಸುಂಧರ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾತುರವನ್ನು ತೋರುತ್ತಿದೆ. ಮೃಗದೇವ, ಜನನಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗುರುತ್ಮಾಂತನು ಮಹೇಂದ್ರನಿಂದ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುತ್ತಿದ್ದ ಸಂಭ್ರಮವು ನನಗಾಯ್ತು ಈ ದಿವಸದಲ್ಲಿ. ವಸುಂಧರ, ಅದಾವ ಅಮೃತವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನಿರತನಾಗಿರುವೆ? ಮಹಾತ್ಮನೇ, ನಾಳಿನ ಸತ್ಯಾಗದ ಮಹೋತ್ಸವಕ್ಕೆ ನಾರಾಯಣನ ಶಿವನಮ ಸುಧಾಮೃತವೆಂಬ ಒಂದು ಅಮೃತದ ಕೊಡವನ್ನು ತರುವನು. ಅದನ್ನು ಸೇವಿಸುವುದಕ್ಕೆ ಹೋಗುತ್ತಿರುವನು. ಈ ವಿಷಯ ನಿಮಗೆ ತಿಳಿಯದೆ? ತಿಳಿದಿದ್ದರೂ ಇರಬಹುದು. ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಹೂಡಿರುವ ಇದೊಂದು ಆಟ. ಗಂಧರ್ವನೇ, ಸತ್ರಯಾಗ ಎಂದರೇನು? ನೀವು ಅಂದರೇನು? ಕಾಲುವೆಯನ್ನು ಹಾರಲು ಸಾಧ್ಯವಿಲ್ಲದವನು ಗಗನಕ್ಕೆ ಹಾರುವೆನೆಂದು ಹಂಬಲಿಸಿದಂತಾಯಿತು ದೇವತೆಗಳ ಮನೋರಥ. ಮೃಗದೇವ, ಅಲ್ಲಿಗೆ ಜಗದೀಶ್ವರನ ಪರಶಿವನೇ ಅಗ್ರ ಪೂಜೆಯನ್ನು ವಹಿಸುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಬಹುದು. ಅಲ್ಲದೆ ಆ ಪರಶಿವನ ಕರುಣೆಯ ಪಾತ್ರರಾಗಿ ಅವನ ದಿವ್ಯ ರೂಪವನ್ನು ನೋಡಬಾರದೆ? ವಸುಂಧರ, ಆ ಪರದೇಶಿಯ ರೂಪಿನಲ್ಲಿ ನೋಡಬೇಕಾದ ವಿಷಯಗಳೇನಿದೆ? ಅದು ಮಹರ್ಷಿಗಳಾದ ತಮ್ಮಿಂದಲೇ ಹೊರಬೀಳುತ್ತಿರುವುದು. ಆ ಈಶ್ವರನು ಪರದೇಶಿಯಾದ್ದರಿಂದಲೇ ಅವನಿಗೆ ಮನ್ನಣೆ ದೊರೆಯುತ್ತಿರುವುದು. ಆ ಪರದೇಶಿಗೆ ರೂಪವಿಲ್ಲ, ಜನನ ಮರಣಾದಿಗಳ ದುಃಖವಿಲ್ಲ. ಹಬ್ಬದ ದಿವಸ ಹಗಲಿರುಳು ನಿದ್ರೆ ಇಲ್ಲದೆ ಕೂಗಿ ಸುತ್ತುತ್ತಿರುವ ಬಾವಿಯ ರಾಟೆಯಂತೆ ಜಗತ್ತಿನಲ್ಲಿ ಬಹು ಕಷ್ಟದಿರುವ ಸುತ್ತುತ್ತಿರುವ ವಿಷಮ ಸಂಸಾರದ ಹಂಗಿಲ್ಲ ಪರದೇಶಿಗೆ. ಯಕ್ಷ ದಿವ್ಯ ಕರ್ದಮವನ್ನು ಬಳಿದುಕೊಂಡು ಶೃಂಗಾರ ಭೂಷಿತನಾಗಿ ಮೆರೆಯಬೇಕೆಂಬ ಡಾಂಬಿಕರ ಹಂಗಿಲ್ಲ ಪರದೇಶಿಗೆ.
ಪರದೇಶದ ಸುಖವನ್ನು ಬಯಸಿದರೆ ಮಾತ್ರ ಪರದೇಶಿಯಾದ ಪರಮೇಶ್ವರನಾಗಿ ಕಾಣಿಸುವುದು. ವಸುಂಧರ, ಸಾಕು ನಿಲ್ಲಿಸು. ಇರುವೆಯ ಕಣ್ಣಿಗೆ ಸಾಸುವೆಯು ಕೊಡಗಾದಂತೆ, ಗೋಸ್ಪತದ ಕಿಲಾ ಜಲವು ಪಿಪಿಲಕದ ಕಣ್ಣಿನ ನೋಟಕ್ಕೆ ಮಹಾಸಮುದ್ರವಾದಂತೆ ನಿನಗೆ ಆ ಪರಶಿನವರವರು ಆ ಮಹಾತ್ಮರು, ನನಗಲ್ಲ. ಎಲ್ಲ ಬಡ ಋಷಿದೇವ, ರಸದಲ್ಲಿ ವಿಷದಲ್ಲಿ ಹಾಲಾಹಲ ಎಂದು ಹೆಸರಾಂತ ಪರಮೇಶ್ವರನನ್ನು ನೀನು ನಿರಾಕರಿಸಬಾರದು. ಪ್ರಭುದೇವ, ಕಾಲ ಅತೀತವಾಯಿತು, ನಾನಿನ್ನೂ ಹೊರಡುವೆನು. ಹೊರಡು. ಸತ್ರಯಾಗ ದೇವತೆಗಳು ಸತ್ರಯಾಗ ಅಂದರೇನು? ದೇವತೆಗಳು ಅಂದರೇನು? ಕಾಮ್ಯಕ್ಕೆ ಕಣ್ಣೆರಡು ತಲೆಯೊಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡುವುದಕ್ಕೆ ಹಲವಾರು ಕಣ್ಣುಗಳನ್ನು 4 ತಲೆಗಳನ್ನು ಧರಿಸಿರುವ ಆ ವೈದಿಕನಾದ ಬ್ರಹ್ಮನು ತೆರೆಯ ಮರೆಯಲ್ಲಿ ಅಡಗಿರುವ ವೇಷಾಂಗನೆಯಂತೆ ಕ್ಷೀರ ಸಮುದ್ರದಲ್ಲಿ ಯಾವಾಗಲೂ ಜಡತ್ವದಿಂದ ಮಲಗಿರುವ ಆ ವಿಷ್ಣು, ಇವರುಗಳು ಸತ್ರಯಾಗದಲ್ಲಿ ಭಾಗವಹಿಸುವರು. ಹೆಂಡತಿಯನ್ನು ಮೆಚ್ಚಿಸಲು ಸಾವಿರಾರು ಭುಜಗಳನ್ನು ಹೊಂದಿ ಕೈಲಾಸದಲ್ಲಿ ಯಾವಾಗಲೂ ತಕಥೈ ತಕಥೈ ಎಂದು ಕುಣಿಯುತ್ತಿರುವ ಆ ಪರಶಿವನನ್ನು ಅಗ್ರ ಪೂಜೆಗೆ ಕರೆದುಕೊಂಡು ಬರುವರಂತೆ. ಆದರೆ ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಪರಶಿವನು ನನಗೆ ಸರಿಸಮಾನನು, ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿದೆ. ವಿಷ್ಣುವನ್ನು ವಿವೇಕಿಸಿದರೆ ಅವನು 2ನೆಯ ಮೂರ್ತಿ ಆಗಿರುವನು. ಬ್ರಹ್ಮ ಓರ್ವ ಸಾಮಾನ್ಯ ವೇಷಧಾರಿಯಾದ ಪೌರೋಹಿತ. ದಕ್ಷ ಬ್ರಹ್ಮನೇ ಮೊದಲಾದವರು ನನಗೆ ಶಿಷ್ಯರು. ಆದರೂ ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು. ಇದೇನು ಈ ದಿನ ನನ್ನ ಮನಸ್ಸು ಚಂಚಲವಾಗಿ ತೋರುತ್ತಿದೆ. ಈ ಶಿಲಾತಲ್ಪದ ಮೇಲೆ ವಿಶ್ರಮಿಸಿಕೊಳ್ಳುವೆ.
ಈ ವನಮಧ್ಯದ ದಟ್ಟವಾದ ಒಂದು ಮರದಡಿ ಕೆಳಗೆ ಯಾವಳೋ ಓರು ಗಂಧರ್ವ ಸುಂದರಿಯು ಅಲ್ಲಿ ಕಾಣುತ್ತಿರುವ ಸರೋವರದಲ್ಲಿ ಸ್ನಾನ ಮಾಡಿ ತನ್ನ ಕೆದಡಿದ ಮುಡಿಯನ್ನು ಒಣಗಿಸಲೋಸುಗ ಆ ಭೂಗರ್ಭದಲ್ಲಿ ಬೆಳಗಿರುವಂತೆ ಕಾಣುತ್ತಿದೆ. ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುತ್ತಿರುವ ಸರೋವರದಲ್ಲಿ ಮಿಂದು ಈಜಾಡಿದ ತನುತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ತನ್ನ ಸುಂದರವಾದ ನಿಡು ನೋಟದಿಂದ ಮತ್ತೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಕಣ್ಣಿನ ಪಕ್ಕದಲ್ಲಿರಿಸಿ ಆ ಕಣ್ಣನ್ನು ಪಸರಿಸಿ ವೈರಿಗಳಾದ ಕಿರಾತಕರನ್ನು ನೋಡುತ್ತಿರುವುದೋ ಏನೋ ಎಂಬಂತೆ ಕಾಲಿನಲ್ಲಿ ಅಂಟಿಕೊಂಡು ಪ್ರಜ್ವಲಿಸುತ್ತಿರುವ ಕಣ್ಣಿನಿಂದ ಕೂಡಿದ ಅರ್ಧ ಶರೀರವು ಆಶ್ಚರ್ಯಕರವಾಗಿ ಕಾಣುತ್ತಿದೆ. ನೋಡು ಜನಾರ್ದನ. ಸದಾಶಿವದೇವ, ಪ್ರಪಂಚದಲ್ಲಿ ನಿನಗೆ ಆಶ್ಚರ್ಯಕರವಾದ ಸಂಗತಿ ಏನಿರುವುದು? ಮರದಡಿಯಲ್ಲಿ ಮಲಗಿರುವ ಮಹರ್ಷಿಯೇ ಪ್ರಭುದೇವನಲ್ಲವೇ? ಅದು ನನಗೆ ತಿಳಿದುದು ಜನಾರ್ದನ. ಕಾಡಿನಲ್ಲಿ ವಹಿಸುತ್ತಿರುವ ಘನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಹಿಡಿದು ಪಡೆದು ಸಾಕಾಗಿ ಒಂದು ವೃಕ್ಷದಡಿ ದಕ್ಷದಿಂದ ಮಲಗಿರುವಂತೆ ಅದೆಷ್ಟೊಂದು ಗರ್ವದಿಂದ ಮಲಗಿರುವನ ಭೃಗುದೇವ. ಸರ್ವೇಶ್ವರ, ಗರ್ವವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರ ದೇವತೆಯೊಡನೆ ಸರಸ ಮಾಡುತ್ತಿರುವನ ಅಪ್ಪದೇವ. ಹೇಗಾದರೂ ಆಗಲಿ ಎಚ್ಚರಿಸುವೆನು. ಎಚ್ಚರವಾಯಿತೇ ಪ್ರಭುದೇವ? ಎಚ್ಚರವೇನು ನಾರಾಯಣ? ಈ ಭೃಗು ಮಹರ್ಷಿಯು ಯಾವಾಗಲೂ ತನ್ನ ಆತ್ಮಜ್ಞಾನದಲ್ಲಿ ಸದಾ ಎಚ್ಚರವಾಗಿಯೇ ಇರುವನು. ಅವನಾರು? ಈ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿಯು ಅವನೇ ಪರಮಾತ್ಮನಾದ ಪರಶಿವನು. ಸರ್ಪಶಯನ ಪರಮಾತ್ಮನಾರು, ಪರಶಿವನಾರು? ನೀವೀರ್ವರು ಇನ್ನು ಚಿಕ್ಕವರು, ನಿಮಗಾವುದು ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿ? ದೇವಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಶರಣ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರಪೂಜಾ ದೇವನಾದ ಸಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿರುವರು. ಹೀಗೆ ಹೋಗುತ್ತಾ ದಾರಿಯಲ್ಲಿ ತಮ್ಮ ದರ್ಶನವಾಯಿತು. ಆದರೆ ಗರ್ವವೇ ಸೇರದಿರುವ ಗೌರಿಪತಿಯೊಡನೆ ಇಲ್ಲಿ ಬಂದು ಕುಳಿತುಕೊಂಡನು. ನಿಮ್ಮನ್ನು ಎಚ್ಚರಿಸಿ ಆಯಾಸವನ್ನುಂಟು ಮಾಡಿದ ಋಣವನ್ನು ತೀರಿಸುವುದಕ್ಕಾಗಿ ಎಲ್ಲಿ ನಿಮ್ಮ ಚರಣವನ್ನು ಒತ್ತಿ ಮುಂದೆ ಹೋಗುವುದು. ಬಹಳ ಸಂತೋಷ. ವಿವೇಕಕ್ಕೆ ಮೆಚ್ಚಿದೆನು ಲಕ್ಷ್ಮೀಶ. ಕಂಡೆ ನೀ ನನ್ನ ರಾಜಸದ ಅಗ್ನಿ ನೇತ್ರವನ್ನು ಪಾದದಲ್ಲಿ. ಸದಾಶಿವನ ಹಣೆಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದಾಂಗುಳಿಯನ್ನು ಕಂಡು ಧನ್ಯನಾದೆ. ಅದಿರಲಿ, ಎಲೆ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ? ಮೌನಲ್ಲದೆ ನಿನ್ನೊಡನೆ ಮಾತೇನು ಭೃಗು ಋಷಿಯೇ? ಹಾಗಾದರೆ ನೀನು ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೇ? ನಿನ್ನಂತಹ ವಿವೇಕರಹಿತರೊಡನೆ ಈ ಸದಾಶಿವ ಮೂರ್ತಿಯು ಯಾವಾಗ ಮಾತನಾಡುವುದಿಲ್ಲ. ಹಾಗಾದರೆ ನೀನು ಬಹುಜಾಣನೆ. ಅಲ್ಲದೆ ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ವಿವೇಕರಹಿತರೇ? ಅದನ್ನು ನೀನೇ ವಿವೇಚಿಸಬೇಕು ಋಷಿ.
ಕೇಳು, ಕಾಡಿನಲ್ಲಿ ದಟ್ಟವಾಗಿ ಬೆಳೆದ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದುಂಟಾಗುವ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮದ ಪರದೆ ಮೇಲೆ ಭಯಂಕರವಾದ ಉದ್ದ ಹಾವಿನ ಮೈಬಣ್ಣವನ್ನು ಮುಚ್ಚುವ ಉದ್ದದ ಮಣ್ಣಿನಂತೆ ದಿನೇ ದಿನೇ ರಾಜವೆಂಬ ಗುಣವು ನಿನ್ನ ಮೈಬಣ್ಣವನ್ನು ಮುಚ್ಚಿಸುತ್ತದೆ. ಯಾವಾಗಲೂ ಮಮತೆಯಿಂದ ತರಗೆಯನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ ಮಹಾತ್ಮ ಮೃಗು ಋಷಿ ಎಂದು ಅನೇಕ ಋಷಿಗಳಿಂದ ಹೆಸರಾಂತ ನೀನು, ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಕೊಬ್ಬನ್ನು ಬಯಸಿದಂತಾಯಿತು. ಕೇಳು, ಅರಿವಿನಲ್ಲಿ ಧರ್ಮಕ್ಕೆ ಸ್ಥಿರವಾಗಿ ಸುಖಿಯಾಗಿ ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು, ಆ ಗೊಡ್ಡು ಗಳಂಗಳಿಗೆ ಕೈಲಾಸದಲ್ಲಿ ನಿಧಾನಿಸು ಜನಾರ್ದನ. ನೀವೀರ್ವರು ಒಂದೇ ಸಂಕಲ್ಪವನ್ನು ಬಯಸಿ ವೈರತ್ವವನ್ನು ಸಾಧಿಸುತ್ತಿರುವಿರಿ. ನೀನಿನ್ನು ಹೊರಡಬಹುದು ಆ ನಿನ್ನ ಸದಾಶಿವನೊಡನೆ. ಭೃಗು ಋಷಿ, ತೊಟ್ಟು ಮಾಗದಲ್ಲದೆ ಹಣ್ಣು ಕಳಚಿ ಬೀಳುವುದಿಲ್ಲ. ಹೊರಡುವೆನು ನಾನು ಒಂದೆರಡು ಗಳಿಗೆಯಲ್ಲಿ. ಬಾ ಕೌಸ್ತುಭಾತಾರಿ, ತುಳು ಮಾಡಬೇಡ. ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಆ ಭೃಗು ಋಷಿಗೆ. ಸಾಕು, ಬಾಯಿ ಮುಚ್ಚು. ದಿಗ್ದರ್ಶಕ, ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ. ನಾನು ಮುನಿಗೆ ವಂಚನೆ ಮಾಡಿಲ್ಲ. ನಾನಲ್ಲವೇ ಮುನಿಗಳ ಅಗ್ರಸ್ಥಾನ ವಹಿಸಿರುವ ಭೃಗುದೇವ. ನೀನಾದ ಹೇಗೆ ಅಗ್ರಸ್ಥಾನದಲ್ಲಿ ಭೃಗುದೇವ? ನೀನೋರ್ವ ರಾಜಸದಿಂದ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಶಿವಯೋಗಿಯಂತೆ ಕಾಣುತ್ತಿರುವೆ. ನಿನ್ನ ಆತ್ಮದಲ್ಲಿ ಶಿವನಿಲ್ಲ. ಕುಂದಡದಂತೆ ಎರಕವಾಗಿದ್ದ ನನ್ನ ಪಾದಾಂಗುಳಿಯ ನೇತ್ರವನ್ನೇಕೆ ಕಿತ್ತಿಸಿದೆ? ಇದೆಯೋ ನೀನು ಕಲಿತಿರುವ ಮಹತ್ತರವಾದ ಮೋಸವಲ್ಲ, ಮೋಸಿಯೋರ್ವನ ಅಹಂಕಾರವನ್ನು ಕಿತ್ತೆಸೆದು ಆತನಿಗೆ ಒಂದು ಉಪಕಾರವನ್ನು ಕಲ್ಪಿಸಿದ ಕಾರ್ಯವು ಮೋಸವೇ. ಶಾಂತನಾಗ ಗುರುದೇವ, ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇಕೆ ಹಂಬಲಿಸುತ್ತಲಿರುವೆ? ಪ್ರಾಯಶ್ಚಿತ್ತ ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ? ದ್ರೋಹಿ, ಮುನಿಗೆ ವಂಚನೆಯನ್ನು ಮಾಡಿದ ವಿಘಾತ. ಇದೋ ಯಾವ ಮಹಾತ್ಮ ಋಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಬೇಕೆಂದು ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನೋ ಅಂತಹ ಈ ಭೃಗುದೇವನ ಕೋಪಾಗ್ನಿಯ ಯಜ್ಞ ಭಾಗಕ್ಕೆ ನೀವೆಲ್ಲರೂ ಹವಿರ್ಭಾಗ. ನೀಲಮೇಘ ಶಾಮನಾಗಿ, ಅಷ್ಟ ವಸುಗಳಿಗೆ ದೇವನಾಗಿ, ಅಷ್ಟ ಮಹಾಲಕ್ಷ್ಮಿಗಳಿಂದ ಪರಿಶೋಭಿಸುತ್ತಿರುವ ನೀನು ಭೂಲೋಕದ ದಶಯೋನಿಗಳಲ್ಲಿ ಜನ್ಮವೆತ್ತು. ಇದೇ ನನ್ನ ಅನೇಕ ತಪಸ್ಸಿನ
ಅತ್ಯುಗ್ರವಾದ ಭೃಗುದೇವನ ಶಾಪ. ಪರಶಿವನ ದಯವೆನಗಿರುತ್ತಿದೆ. ಪರಶಿವನ ದಯವೆನಗಿರುತ್ತಿದೆ. ಪರಶಿವನ ದಯವೆನಗಿರುತ್ತದೆ. ಅನುಶಿತ ಗುರು ಶಾಪಕ್ಕೆ ಎದೆಗೆಡದೆ ಧೈರ್ಯದಲ್ಲಿ ಧರಿಸುವೆ ದಶಾವತಾರವ. ಧರಿಸುವೆ ದಶಾವತಾರವ. ಹರಿಹರಿಪೆ ತಾಪವ ಜಗದಿ ಮೆರವೆ ಹರುಷದಲ್ಲಿ. ನಿನಗೆ ನೀನೇ ಗುರುವೆಂದು ಅಹಂಕರಿಸುತ್ತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಆದ್ರಿಂದ ನನಗಾಗುವ ತೊಂದರೆ ಏನು ಇಲ್ಲ. ಧಿಕ್ಕಾರದ ನಿಜಾಂತಕ, ವೈಲದಲ್ಲಿ ಧಿಕ್ಕಾರದ ನಿಜಾಂತಕ.